RS 200 ಏನು ಕ್ರೇಜು ಅಂತ ನೋಡೋಕೆ ಹೋದರೆ ಗಾಡಿ ಮಾತ್ರ ಸೈಕು ಗುರು. ಹೆಂಗೆ ನುಗ್ಗುತ್ತೆ ಅಂದರೆ ಗಾಡಿ, ಯಾವನೇ ಆಗಲಿ ಹೆಂಗೆ ಗಾಡಿ ಹೊಡೆಯೋದು ಅಂದರೆ ಸೈಕಾಗಿರುತ್ತೆ ನೋಡಿ ಗುರು. ಗಾಡಿ ಅಂತೂ ಕಾಸ್ಟ್ ಮಾತ್ರ ಹೆವಿ ಕಾಸ್ಟು, ಬಟ್ ಗಾಡಿ ತಗೊಂಡವರೆಲ್ಲ ಆ ಕಾಸ್ಟ್ ಬಗ್ಗೆನೇ ಚಿಂತೆ ಮಾಡಬಾರ್ದು. ಆ ಥರ ನುಗ್ಗುತ್ತೆ ಗುರು ಗಾಡಿ. ಗಾಡಿಗೆ ಒಂದು ಎರಡು ಮಾತಲ್ಲಿ ಹೇಳೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗೈತೆ ಗುರು ಗಾಡಿ ಅಂತೂ. ಏನು ಗಾಡಿ ತಗೊಳಕ್ಕಂತೂ ಹೆವಿ ಜನ ಗಾಡಿ ಬುಕ್ಕಿಂಗ್ ಆಪ್ಷನ್ನೇ 4 ತಿಂಗಳು ಇಟ್ಟಿದ್ದಾರೆ ಇವಾಗ.